ಹಲೋ ಸ್ಟೂಡೆಂಟ್ಸ್, ವೆಲ್ಕಮ್ ಟು ಆರ್ಸ್ ಕೆಮಿಸ್ಟ್ರಿ. ಸೊ ಬಹಳಷ್ಟು ಜನ ವಿದ್ಯಾರ್ಥಿಗಳು ಸೊ ಒಂದು ಡಿಫಿಕಲ್ಟಿಯನ್ನು ಫೇಸ್ ಮಾಡ್ತಾ ಇರೋದೇನಂತಂದರೆ, ಅವರು ತಮ್ಮ ಒಂದು ಕಾಸ್ಟ್ ಸರ್ಟಿಫಿಕೇಟ್ ಆಗಿರ್ಬೋದು ಅಥವಾ ಇನ್ಕಮ್ ಸರ್ಟಿಫಿಕೇಟ್ ಆಗಿರ್ಬೋದು ಅಥವಾ ಇನ್ಕಮ್ ಕಾಸ್ಟ್ ಸರ್ಟಿಫಿಕೇಟ್ ಆಗಿರ್ಬೋದು, ಅದನ್ನು ಏನು ಪ್ರಿಪೇರ್ ಮಾಡ್ಕೊಂಡಿದ್ದಾರೆ, ಸೊ ಅದರಲ್ಲಿ ಇರುವಂತಹ ಹೆಸರು ಮತ್ತು 10th ಮಾರ್ಕ್ಸ್ ಕಾರ್ಡಲ್ಲಿ ಇರುವಂತಹ ಹೆಸರು ಸ್ವಲ್ಪ ಅದಲು ಬದಲು ಹೆಚ್ಚು ಕಡಿಮೆ ಆಗಿರೋದ್ರಿಂದ, ಯಾವುದೋ ಒಂದು ಫಸ್ಟ್ ಲೆಟರ್ ಇರ್ಬೋದು, ಇನ್ ಬಿಟ್ವೀನ್ ಲೆಟರ್ ಇರ್ಬೋದು, ಡಾಟ್ ಇರ್ಬೋದು, ಸ್ಪೇಸ್ ಇರ್ಬೋದು ಅಥವಾ ಸರ್ನೇಮ್ ಇರ್ಬೋದು, ಸೊ ಇವೆಲ್ಲವೂ ಕೂಡ ಕರೆಕ್ಟಾಗಿ 10th ಮಾರ್ಕ್ಸ್ ಕಾರ್ಡಲ್ಲಿ ಇರೋ ಹಾಗೇ ನಿಮ್ಮ ಒಂದು ಕಾಸ್ಟ್ ಸರ್ಟಿಫಿಕೇಟ್ ಆಗಿರ್ಬೋದು ಅಥವಾ ಲಿಂಗ್ವಿಸ್ಟಿಕ್ ಮೈನಾರಿಟಿ ಅಥವಾ ಈ ರಿಲಿಜಿಯಸ್ ಮೈನಾರಿಟಿ ಅಥವಾ ಈ ಒಂದು HK ಸರ್ಟಿಫಿಕೇಟ್ ಆಗಿರ್ಬೋದು, ಒಟ್ಟಿನಲ್ಲಿ ಎಲ್ಲ ಸರ್ಟಿಫಿಕೇಟ್ಗಳು ಯಾವ್ಯಾವುದಕ್ಕೆ RD ನಂಬರ್ ಹೊಂದಿರ್ತದೆ ಲಿಂಗ್ವಿಸ್ಟಿಕ್ ಒಂದು ಬಿಟ್ಟು, ಸೊ ಅವೆಲ್ಲ ಸರ್ಟಿಫಿಕೇಟಲ್ಲಿ ಇರುವಂಥ ಹೆಸರು 10th ಇರುವಂಥ ಹೆಸರು ಸೇಮ್ ಇರಬೇಕು. ಸೊ ಬಹಳಷ್ಟು ಜನ ವಿದ್ಯಾರ್ಥಿಗಳ ಒಂದು ಹೆಸರುಗಳು ಅದಲು ಬದಲಾಗಿದೆ, ಅದು ಕರೆಕ್ಟಾಗಿ ತಾಳೆ ಆಗ್ತಾ ಇಲ್ಲ, ಅಂತಹ ವಿದ್ಯಾರ್ಥಿಗಳಿಗೆ ಇನ್ನೊಂದು ಅವಕಾಶವನ್ನು ನಾವು ಏಪ್ರಿಲಲ್ಲಿ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ನೀವೇನು ಮಾಡಬೇಕು ಅಂತಂದರೆ, 10th ಮಾರ್ಕ್ಸ್ ಕಾರ್ಡಲ್ಲಿ ಇರೋ ಹಾಗೆ ನಿಮ್ಮ ಒಂದು ಸರ್ಟಿಫಿಕೇಟನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ ಅಪ್ಲಿಕೇಶನನ್ನು ತಹಶೀಲ್ದಾರ್ ಆಫೀಸಲ್ಲಿ ಕೊಡಬೇಕು. ಸೊ ಅದರಲ್ಲಿ ಯಾವುದೇ ರೀತಿ ಮಿಸ್ಟೇಕ್ಸ್ ಇರಬಾರ್ದು. ಗೊತ್ತಿರಲಿ, ವಿದ್ಯಾರ್ಥಿಯ ಹೆಸರು, ಪೇರೆಂಟ್ಸ್ ನೇಮ್ ಏನು 10th ಮಾರ್ಕ್ಸ್ ಕಾರ್ಡಲ್ಲಿ ಇರ್ತದೆ, ಅದೇ ರೀತಿ ನಿಮ್ಮ ಒಂದು ಕಾಸ್ಟ್, ಇನ್ಕಮ್, HK, NCLC ಇರ್ಬೋದು ಮತ್ತು ರಿಲಿಜಿಯಸ್ ಮೈನಾರಿಟಿಯಲ್ಲಿ ಇರಬೇಕು. ಆಲ್ರೆಡಿ ಯಾರ್ಯಾರದ್ದು ಇದೆ ಅವರದ್ದು ಆಲ್ರೆಡಿ ವೇರಿಫೈ ಆಗಿಬಿಟ್ಟಿದೆ, ಅಂಥವ್ರು ವರಿ ಮಾಡ್ಕೊಳ್ಳೋಂಥ ಅವಶ್ಯಕತೆನೇ ಇಲ್ಲ. ಯಾರದ್ದು ನೇಮ್ ಮಿಸ್ ಮ್ಯಾಚ್ ಅಂತ ಬರ್ತಾ ಇದೆ ಅಂಥವರಿಗೆ 1ನೇ ತಾರೀಕಿನಿಂದ 15ನೇ ತಾರೀಕಿನೊಳಗೆ ಟೈಮನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದರ ಜೊತೆಗೆ ಈ ಬರುವಂಥ 28ನೇ ತಾರೀಕಿಗೆ 28th February ಒಂದು ಅಂತಹ ವಿದ್ಯಾರ್ಥಿಗಳ ಲೀಸ್ಟನ್ನು ಹಾಕ್ತಾರೆ. ಯಾರ್ಯಾರು RD ನಂಬರ್ನ ಹಾಕಿರ್ತೀರಿ, ಸೊ RD ನಂಬರ್ನ ಹಾಕಿದಾಗ ನೇಮ್ ಮಿಸ್ ಮ್ಯಾಚ್ ಅಂತ ಬಂದಿರ್ತದೆ, ಅಂತಹ ವಿದ್ಯಾರ್ಥಿಗಳು ಒಂದು ಲೀಸ್ಟನ್ನು ಹಾಕಿರ್ತಾರೆ. ಆ ಲೀಸ್ಟಲ್ಲಿ ನಿಮ್ಮ ಹೆಸರು ಇರಲಿ ಇಲ್ಲದೇ ಇರಲಿ, ನಿಮಗೇನಾದರೂ ಇಂತಹ ಎಕ್ಸ್ಪೀರಿಯನ್ಸ್ ಫಾರ್ಮನ್ನು ಫಿಲ್ ಮಾಡಬೇಕಾದ್ರೆ ಆಗಿತ್ತು ಅಂತ ಅಂದರೆ, ನೀವು ಏನು ಮಾಡಬೇಕು ಅಂದರೆ ಹೊಸದಾದ ಅಪ್ಲಿಕೇಶನಿಗೆ ಅರ್ಜಿ ಹಾಕಬೇಕು. ಅಪ್ಲಿಕೇಶನ್ ಯು ಹ್ಯಾವ್ ಟು ಪುಟ್, ಅಪ್ಲಿಕೇಶನ್ 1-15 ದಿವಸದಲ್ಲಿ ಬರ್ತದೆ ಅಂತ ಇಟ್ಕೊಳ್ಳೋಣಂತೆ. ವರ್ಸ್ಟ್ ಕೇಸಲ್ಲಿ ಬಂದ ಮೇಲೆ 1ನೇ ತಾರೀಕಿನಿಂದ 15ನೇ ತಾರೀಕಿನವರೆಗೆ ನಿಮಗೆ ಆ KEA ಒಂದು ಲಿಂಕನ್ನು ಕೊಟ್ಟುಬಿಟ್ಟು ಆ ಲಿಂಕಿನಲ್ಲಿ ನಿಮಗೆ ನಿಮ್ಮ ಕರೆಕ್ಷನನ್ನು ಮಾಡ್ಕೊಳ್ಳೋದಕ್ಕೆ ಅವಕಾಶವನ್ನು ಮಾಡಿಕೊಡ್ತಾರೆ. ಸೊ ಬಹಳ ಇಂಪಾರ್ಟೆಂಟು, ಬಹಳ ಕ್ಲಿಯರ್ ಕಟ್ಟಾಗಿ KEA ಹೇಳಿರುವಂಥ KEA NCCA NTAದವರಾಗಲಿ ಎಲ್ಲರೂ ಕೂಡ ಸ್ಟೂಡೆಂಟ್ ಫ್ರೆಂಡ್ಲಿನೇ ಆಗಿರ್ತಾರೆ. ನೋಡಿ, ಆಲ್ರೆಡಿ 3 ಸಾರಿ ಈಗ ಎಕ್ಸ್ಟೆಂಡ್ ಮಾಡಿದ್ದಾರೆ, ಇನ್ನು 4 ಸಾರಿ 5 ಸಾರಿ ಎಕ್ಸ್ಟೆಂಡ್ ಆದರೂ ಕೂಡ ಯಾವುದೇ ಆಶ್ಚರ್ಯ ಇಲ್ಲ. ಯಾಕಂದರೆ ಯಾವ ವಿದ್ಯಾರ್ಥಿಯ ಒಂದು ಅತ್ಯಮೂಲ್ಯವಾದಂಥ ಒಂದು ಘಟ್ಟ ಇದು, ಯಾವ ವಿದ್ಯಾರ್ಥಿಗೂ ಅನ್ಯಾಯ ಆಗಬಾರ್ದು, ಇನ್ಜಸ್ಟಿಸ್ ಆಗಬಾರ್ದು ಅನ್ನೋದಕ್ಕೆ ಇದನ್ನು ಮುಂದುವರಿಸ್ತಾ ಹೋಗ್ತಾರೆ. ಗೊತ್ತಿರಲಿ, ಈಗ ಇನ್ನೊಂದು ಅವಕಾಶವನ್ನು ಮಾಡಿಕೊಟ್ಟಿರುವಂಥದ್ದು, ನಿಮ್ಮ ಹೆಸರೇನಾದರೂ ರಾಂಗ್ ಇದ್ದರೆ ಕಾಸ್ಟ್ ಸರ್ಟಿಫಿಕೇಟಲ್ಲಿ, RD ನಂಬರ್ ಹಾಕಿದಾಗ ನೇಮ್ ಮಿಸ್ ಮ್ಯಾಚ್ ಅಂತ ಬಂದರೆ ಅದನ್ನು ಕರೆಕ್ಷನ್ ಮಾಡ್ಕೊಳ್ಳಿ, ಹೊಸದಾದ ಅಪ್ಲಿಕೇಶನ್ ರೆಡಿ ಮಾಡ್ಕೊಳ್ಳಿ. ಈಗ 23ನೇ ತಾರೀಕು ಡೇಟ್ ಮುಗೀತದೆ, ಅದಕ್ಕೆ ವರಿ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಅಪ್ಲಿಕೇಶನ್ ಹಾಕಿಬಿಡಿ, ಫೀಸನ್ನು ಪೇ ಮಾಡಿ, ಬಟ್ ಫೈನಲ್ ಆಗಿ ನಿಮಗೆ ಒಂದು ಅವಕಾಶವನ್ನು ಮಾಡಿಕೊಡ್ತೀವಿ ಅಂತ ಹೇಳಿರುವಂಥದ್ದು KEA. ಅದಕ್ಕೆ ಯಾರೂ ಕೂಡ ವರಿ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಸೊ ಇದಿಷ್ಟು ಇವತ್ತಿನ ಒಂದು ಇಂಪಾರ್ಟೆಂಟ್ ನೋಟಿಫಿಕೇಷನ್ನು. ಸೊ ಅಪ್ಲಿಕೇಶನನ್ನು ಹಾಕಿ ಫೀಸನ್ನು ಪೇ ಮಾಡಿ, ನಿಮಗೆ ಏನಾದರೂ ನಿಮ್ಮ ಒಂದು ಕಾಸ್ಟ್ ಸರ್ಟಿಫಿಕೇಟ್ ಇರಲಿ ಅಥವಾ RD ಈ ಆದಾಯ, HK ಯಾವುದೇ ಇದ್ದರೂ ಕೂಡ ಇದೇನಾದರೂ RD ನಂಬರ್ ಮಿಸ್ ಮ್ಯಾಚ್ ಅಂತ ಬಂದರೆ, ಹೆಸರು ಮಿಸ್ ಮ್ಯಾಚ್ ಅಂತ ಬಂದರೆ ವೇಟ್ ಮಾಡಿ, ಹೊಸ ಅಪ್ಲಿಕೇಶನಿಗೆ ಅಪ್ಲಿಕೇಶನ್ ಕೊಡಿ. ಸೊ ಅಪ್ಲಿಕೇಶನ್ ಅಂದರೆ ಹೊಸ ಸರ್ಟಿಫಿಕೇಟ್ಸ್ ಬರ್ತದೆ, 1ನೇ ತಾರೀಕಿನಿಂದ 15th April ಟೈಮನ್ನು ಕೊಡ್ತಾರೆ, ಆವಾಗ ನೀವು ಎಂಟ್ರಿ ಮಾಡಿಕೊಳ್ಬಹುದು. ಸೊ ಇದಿಷ್ಟು ಇವತ್ತಿನ ಒಂದು ಇನ್ಫಾರ್ಮೇಷನ್. ಥ್ಯಾಂಕ್ ಯು ಫಾರ್ ವಾಚಿಂಗ್. ಹ್ಯಾವ್ ಅ ನೈಸ್ ಡೇ.